ನನ್ನಿಂದ ಉಳಿಸ್ಕೊಳಕ್ ಆಗ್ತಿಲ್ಲ ಅಕ್ಕ. ನೀನ್ ಇದರಿಂದ ಹೊರಗಡೆ ಬರೋದಕ್ಕಾಗಲ್ವಾ? ನಾವಿಬ್ರು ಸೇರ್ಕೊಂಡು ಈ ರಾಕ್ಷಸಿನ ಸೋಲ್ಸ್ಬೋದಲ್ವಾ ಅಕ್ಕ? ಏನ್ ಮಾಡೋದು? ಅಕ್ಕ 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 ದುರ್ಗಾ, ನನ್ನ ಆಟದ ಮುಂದೆ ನಿನ್ನ ಹಠ ನಡೆಯಲ್ಲ. ಸಾಕ್ಷಾತ್ ಕಾಲ ಭೈರವ ಬಂದ್ರು ಈಗ ನಿನ್ನನ್ನು ಉಳಿಸೋದಕ್ಕೆ ಸಾಧ್ಯವಿಲ್ಲ. ಆ ಬಂಡೆಗಲ್ಲಿನ ಭಾರಕ್ಕೆ ನಿನ್ನ ಉಸಿರು ಅಡಗಬೇಕು. ನಿನ್ನ ರಕ್ತ ಈ ಗುಹೆಯ ಮಣ್ಣಲ್ಲಿ ಬೆರೆತು ಹೋಗ್ಬೇಕು. ನಿನ್ನ ಪ್ರಾಣದ ರೇಖೆ ಮುಗಿಯೋದಕ್ಕೆ ಇನ್ನು ಕೆಲವೇ ಕ್ಷಣಗಳು ಬಾಕಿ ಇದೆ. ಇವತ್ತಿಗೆ ನಿನ್ನ ಅಧ್ಯಾಯನ ಮುಕ್ತಾಯ. ಮಂಜರಿ ಎದುರು ನಿಂತರೆ ಎಂತಹ ಶಕ್ತಿಗಳು ಮಣ್ಣು ಮುಕ್ಕಲೇಬೇಕು. ದುರ್ಗಾಳ ಅಂತ್ಯ ಸಮೀಪಿಸಿದೆ. ದುರ್ಗಾ, ಹೆದಳು ದುರ್ಗಾ. ದುರ್ಗನ್ ಮೈ ತನಗಾಗ್ತಾ ಇದೆ ಸರ್. ದಯವಿಟ್ಟು ಏನಾದರೂ ಮಾಡಿ ಸರ್. ದುರ್ಗನ್ ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ಪ್ಲೀಸ್. ದುರ್ಗಾ ಪ್ಲೀಸ್ ದುರ್ಗಾ, ಹೆದಳು ದುರ್ಗಾ. ನೀನ್ ಈ ತರ ಮಾಡ್ಬೇಡ ದುರ್ಗಾ, ನನ್ನನ್ನು ಬಿಟ್ಟು ಹೋಗ್ಬೇಡ ದುರ್ಗಾ, ಪ್ಲೀಸ್ ಹೆದಳು. ಏನು ಮಾಡಬೇಕು ಅಂತ ನನಗೆ ತೋಚ್ತಾನೆ ಇಲ್ಲ. ಆ ತಾಯಿಗೆ ದುರ್ಗನ ಮೇಲೆ ಅದೇನು ಕೋಪ ಇದೆಯೋ ಏನೋ. ಅವಳ ಜೀವನ ಉದ್ದಕ್ಕೂ ಬರೀ ಹೋರಾಟವೇ ಆಗೋಯ್ತು. ತನ್ನವ್ರಿಗಾಗಿ ಇಷ್ಟು ದಿನ ಹೋರಾಡದ್ಲು, ಈಗ ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೆ ಹೋರಾಡಬೇಕಾಗಿ ಬಂದಿದೆ. ದೇವಿ, ಒಂದೇ ಒಂದು ಸಲ ಕಣ್ಣು ತೆರೆದು ನೋಡಮ್ಮ. ದೇವಸ್ಥಾನದ ಬಾಗಲ್ನ ತೆಗಿಯೋಕ್ಕಾಗ್ತಾ ಇಲ್ಲ. ವೈದ್ಯರು ದುರ್ಗನ್ನ ಉಳಿಸ್ಕೊಡೋದಕ್ಕಾಗಲ್ಲ ಅಂತ ಇದ್ದಾರೆ. ಈಗ ನಿನ್ನ ಬಿಟ್ಟರೆ ನಮಗೆ ಬೇರೆ ಇನ್ಯಾರೂ ಗತಿ ಇಲ್ಲಮ್ಮ. ದಯವಿಟ್ಟು ನೀನೇ ಕಾಪಾಡಬೇಕು ತಾಯಿ. ದುರ್ಗಾ ಪ್ಲೀಸ್ ದುರ್ಗಾ, ಹೆದಳು ದುರ್ಗಾ. ನೀನ್ ಈ ತರ ಮಾಡ್ಬೇಡ ದುರ್ಗಾ, ನನ್ನನ್ನು ಬಿಟ್ಟು ಹೋಗ್ಬೇಡ ದುರ್ಗಾ, ಹೆದಳು ದುರ್ಗಾ. ನೋಡು ದುರ್ಗಾ, ನೋಡು ಹಿತ ಬಂದಿದ್ದಾಳೆ, ಹಿತ ಮಾತಾಡ್ತಾ ಇದ್ದಾಳೆ. ಪ್ಲೀಸ್ ದುರ್ಗಾ, ಎದ್ದೇಳು ದುರ್ಗಾ, ನಮ್ಮನ್ನು ಬಿಟ್ಟು ಹೋಗ್ಬೇಡ ಪ್ಲೀಸ್. ದುರ್ಗಾ, ನೀನು ನನ್ನ ಜೊತೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ಯಾ. ಈಗ ನೀನೆಲ್ಲೂ ಹೋಗಕ್ ನಾನು ಬಿಡಲ್ಲ. ನೀನ್ ನನ್ನ ಜೊತೆನೇ ಇರ್ಬೇಕು ದುರ್ಗಾ, ನನಗೆ ಬಿಟ್ಟು ಹೋಗೋ ಹಾಗಿಲ್ಲ ನೀನು. ಪ್ಲೀಸ್ ದುರ್ಗಾ, ಕಣ್ಬಿಡು ದುರ್ಗಾ, ನಮ್ಮನ್ನು ಬಿಟ್ಟು ಹೋಗ್ಬೇಡ ಪ್ಲೀಸ್. ತಾಯಿ, ನನ್ನ ಜೀವನದಲ್ಲಿ ದೊಡ್ಡದಾಗಿ ನಾನಿನ್ನ ಏನೂ ಕೇಳಿಲ್ಲ, ಆದರೆ ಇವತ್ತು ಕೇಳ್ತಾ ಇದ್ದೀನಿ. ದಯವಿಟ್ಟು ದುರ್ಗನ ಉಳಿಸ್ಕೊಳಮ್ಮ. ಅವಳು ಒಬ್ಳು ಬದುಕಿದ್ರೆ ಸಾಕು, ನನಗೆ ಬೇರೆ ಏನೂ ಬೇಡ.